खर्च अपनी दलगत। वर्चुअल संवाद नंतर सीएम बसवराज बोम्मायी और माताड़ता इदारे नोण अनुवंत विचारवन्न हेळिदारे। आर्थिकवागि सद्दडगोळिसलु इन्फ्रास्ट्रक्चर मूलभूत सौकर्य कळेद 5 वर्षदल्लि आगिरुव बग्गे विवरवन्न अवरु कोट्टिद्दारे। विशेषवागि नानु ಅವರು ಕೊಟ್ಟಿರುವಂತಹ ಜಲ ಜೀವನ ಮಿಷನ್ ನಲ್ಲಿ ಕಳೆದ 72 ವರ್ಷದಲ್ಲಿ 25 ಲಕ್ಷ ಮನೆಗಳಿಗೆ ಕುಡಿಯ ನೀರು ಕೊಟ್ಟಿದ್ವಿ। ಆದರೆ ಕಳೆದ 3 ವರ್ಷದಲ್ಲಿ 40 ಲಕ್ಷ ಮನೆಗಳಿಗೆ ಕುಡಿಯ ನೀರನ್ನು ಕೊಟ್ಟಿದ್ವಿ। ಇದು ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಸಾಧ್ಯ ಆಗಿದೆ। ಅದೇ ರೀತಿ ಸುಮಾರು 6000 ಕಿಲೋಮೀಟರ್ ರಸ್ತೆ ನಿರ್ಮಾಣ ಕಳೆದ 5 ವರ್ಷದಲ್ಲಿ ಆಗಿದೆ ನ್ಯಾಷನಲ್ ಹೈವೇ। ಹಿಂದಿನ 70 ವರ್ಷದಲ್ಲಿ 5000 ಕಿಲೋಮೀಟರ್ ಆಗಿತ್ತು 70 ವರ್ಷದಲ್ಲಿ। ಆದರೆ ಕಳೆದ 5 ವರ್ಷದಲ್ಲಿ 60000 6000 ಕಿಲೋಮೀಟರ್ ಆಗ್ತಾ ಇದೆ। ಮತ್ತು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕಳೆದ 4 ವರ್ಷದಲ್ಲಿ 16000 ಕೋಟಿ ರೂಪಾಯಿ ನಾವು ರೈತರ ಅಕೌಂಟ್ ಗೆ ಹಾಕಿದ್ದೇವೆ। ಸುಮಾರು 54 ಲಕ್ಷ ರೈತರಿಗೆ ಇದರ ಲಾಭ ಆಗಿದೆ। ಹೀಗೆ ಹಲವಾರು ಯೋಜನೆಗಳು ಅದು ರೈತಾಪಿ ವರ್ಗ ಇರಬಹುದು ಬಡವರಿಗೆ ಇರಬಹುದು ಹೆಣ್ಣು ಮಕ್ಕಳಿಗೆ ಇರಬಹುದು ಕುಡಿಯೋ ನೀರಿಂದ ಇರಬಹುದು ರಸ್ತೆಗಳು ಇರಬಹುದು ಹಲವಾರು ವಲಯಗಳಲ್ಲಿ ಡಬಲ್ ಇಂಜಿನ್ ಸರ್ಕಾರ ಬಹಳ ಅತ್ಯುತ್ತಮವಾದಂತ ಕೆಲಸವನ್ನ ಮಾಡಿದೆ। ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಅವರು ಉಲ್ಲೇಖ ಮಾಡಿ ಕರ್ನಾಟಕದ ಉದಾಹರಣೆಯನ್ನ ಕೊಟ್ಟರು। ಕೇಂದ್ರ ಸರ್ಕಾರ 6000 ರೂಪಾಯಿ ಕೊಟ್ರೆ ರಾಜ್ಯ ಸರ್ಕಾರ 4000 ರೂಪಾಯಿ ಕೊಡ್ತಿದೆ ಅಂತ ನಾನು ನೆನಪು ಮಾಡಿಕೊಡಕ್ಕೆ ಇಚ್ಛೆ ಪಡ್ತೀನಿ। ಸನ್ಮಾನ್ಯ ನಮ್ಮ ಯಡಿಯೂರಪ್ಪ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ 2019 ರ ಮಧ್ಯದಲ್ಲಿ ಅವರ ಮೊದಲನೇ ಕ್ಯಾಬಿನೆಟ್ ಡಿಸಿಷನ್ 6000 ಕ್ಕೆ 4000 ಜೋಡಿಸಿ ಒಟ್ಟು 10000 ರೂಪಾಯಿ ನಮ್ಮ ರೈತ ಬಾಂಧವರು ಕೊಡಬೇಕು ಅನ್ನುವಂತ ಒಂದು ಏನು ತೀರ್ಮಾನ ಇದೆ ಅದನ್ನು ಕೂಡ ಅವರು ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ। ಅವರು ಹತ್ತು ಹಲವಾರು ಮಾರ್ಗದರ್ಶನ ಏನು ಮಾಡಿದ್ದಾರೆ ಅದನ್ನು ಜನರ ಬಳಿಗೆ ತೆಗೆದುಕೊಂಡು ಹೋಗಿ ಡಬಲ್ ಇಂಜಿನ್ ಸರ್ಕಾರದ ಲಾಭವನ್ನು ಜನರಿಗೆ ಮುಟ್ಟಿಸಿ ಮನವರಿಕೆಯನ್ನು ಮಾಡಿ ಮತ್ತೊಮ್ಮೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ತರಲು ಹಗಲಿರುಳು ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ನಾವೆಲ್ಲರೂ ಸೇರಿ ಆ ಪ್ರಯತ್ನಗಳನ್ನು ಮಾಡ್ತೀವಿ ಅಂತ ಹೇಳಿ ನಾನು ಕರ್ನಾಟಕ ಜನತೆಗೆ ಆಶ್ವಾಸನೆಯನ್ನು ಕೊಡ್ತೇನೆ। ಮತ್ತು ಬರುವಂತಹ ದಿನಗಳಲ್ಲಿ ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಕರ್ನಾಟಕದ ಅಭಿವೃದ್ಧಿ ಆಗುತ್ತೆ ಇದರಲ್ಲಿ ಅಚಲವಾದಂತಹ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ನಡೀತಾ ಇದ್ದೇವೆ। ನನಗೆ ವಿಶ್ವಾಸ ಇದೆ ಕರ್ನಾಟಕ ಜನತೆ ಸಂಪೂರ್ಣ ಆಶೀರ್ವಾದವನ್ನು ಮಾಡಿ ನಮಗೆ ಸಂಪೂರ್ಣ ಬಹುಮತದ ಸರ್ಕಾರವನ್ನು ಸ್ಥಾಪನೆ ಮಾಡಲು ಎಲ್ಲ ರೀತಿಯ ಬೆಂಬಲ ಮತ್ತು ಆಶೀರ್ವಾದವನ್ನು ಮಾಡ್ತಂತ ವಿಶ್ವಾಸ ನನಗೆ ಕೇಳಿ। ನಾನೀಗಾಗಲೇ ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಿದ್ದೆ। ಉದಾಹರಣೆಗೆ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ 2013 ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಪ್ರತಿಯೊಬ್ಬರಿಗೂ 10 ಕೆಜಿ ಒಂದು ಕುಟುಂಬಕ್ಕೆ 30 ಕೆಜಿ ಕೊಡ್ತಾ ಇದ್ವಿ। ಇವರು ಬಂದ ಮೇಲೆ ಸಿದ್ದರಾಮಯ್ಯರು ಬಂದ ಮೇಲೆ 2014, 2015, 2016 5 ಕೆಜಿ ಗಳಿಸಿ ಚುನಾವಣೆ ಹತ್ತಿರ ಬಂದಾಗ 7 ಕೆಜಿ ಆಯಿತು। 10 ಕೆಜಿಯಿಂದ 5 ಕೆಜಿ ಇಳಿಸಿದವ್ರ ಮೇಲೆ ಯಾವ ಗ್ಯಾರಂಟಿ? ಚುನಾವಣೆಯಲ್ಲಿ ಜನರಿಗೆ ಮೋಸ ಮಾಡುವಂಥ ತಂತ್ರ ಇದು। ಎರಡನೇದಾಗಿ ಅವ್ರ ಮೇಲೆ ಜನರು ವಿಶ್ವಾಸ ಇಲ್ಲ, ಅವ್ರ ಮಾತಿನ ಮೇಲೆ ವಿಶ್ವಾಸ ಇಲ್ಲ, ಅದಕ್ಕೆ ಕಾರ್ಡ್ ಕೊಡ್ತಾ ಇದ್ದೆ। ಜನರನ್ನ ಮೋಸ ಮಾಡುವಂಥ ಒಂದು ಹೊಸ ತಂತ್ರ ಅಷ್ಟೇ। ಆದ್ದರಿಂದ ಇದು ಚುನಾವಣೆಯವರೆಗೆ ಅಷ್ಟೇ ಗ್ಯಾರಂಟಿ, ಚುನಾವಣೆ ಆದಮೇಲೆ ಇದು ಯಾವುದೂ ಕೂಡ ಆಗೋದಿಲ್ಲ। ಅದಕ್ಕೆ ಉದಾಹರಣೆ ಬೇರೆ ಬೇರೆ ರಾಜ್ಯದಲ್ಲಿ ಏನು ಛತ್ತೀಸ್ಗಢ ರಾಜಸ್ಥಾನ ಇವೇ ಉದಾಹರಣೆ। ಸರ್, ಈಗ ರಾಜ್ಯದ ಚುನಾವಣೆ ಕಾಂಗ್ರೆಸ್ ಎಕ್ಸ್ಪೈರಿ ಆಗಿದೆ ಅಂತ ಹೇಳಿದ್ರೆ ಹೇಳಿಲ್ಲ ಎಕ್ಸ್ಪೈರಿ ಆಗಿರೋ ಪಾರ್ಟಿ ಅಂತ ಆಲ್ರೆಡಿ ಎಕ್ಸ್ಪೈರಿ ಆಗಿದೆ ಸರ್। ಈಗ ಮೋದಿ ಅವರ ಈ ಸಂವಾದ ಸರ್, ಮೋದಿ ಅವರ ದಯವಿಟ್ಟು ಅವ್ರದ್ದು ಯಾವುದು ರಕ್ತಯುಕ್ತ ಬೇಡ।
150 ಯಾರಿಗೆ ಕೊಡಬೇಕು ಅನ್ನುವಂತದ್ದು ಡಿಕೆ ಶಿವಕುಮಾರ್ ಕೈಯಲ್ಲಿಲ್ಲ, ಜನರ ಕೈಯಲ್ಲಿದೆ. ನಾವು ಜನರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಪಕ್ಷ ಸಂಪೂರ್ಣವಾದಂತ ಮೆಜಾರಿಟಿ ಬರ್ತದೆ. ಮತ್ತು ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು ಅವರ ಅಪಾರವಾದಂತ ಅನುಭವದಿಂದ ಇದುವರೆಗೂ ಜನರ ನಾಡಿ ಮಿಡಿತ ಅತ್ಯಂತ ಸರಿಯಾಗಿ ಗೊತ್ತಿರುವಂತ ಕರ್ನಾಟಕ ರಾಜಕಾರಣ ಅಂದ್ರೆ ನಮ್ಮ ಯಡಿಯೂರಪ್ಪ ಸರ್ ಅವರ ಅನುಭವದಿಂದ ಹೇಳಿರುವಂತ ಮಾತು. ಅದರಿಂದ ಡಿಕೆ ಶಿವಕುಮಾರ್ ಅವರ ರಕ್ತ ಯಾರಿಗೂ ಪ್ರಯೋಜನ ಆಗುವುದಿಲ್ಲ, ಜನ ತೀರ್ಮಾನ ಮಾಡ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕರ್ನಾಟಕದ ಬಗ್ಗೆ ಅದಮ್ಯವಾದಂಥ ವಿಶ್ವಾಸವನ್ನು ಇಟ್ಟಿದ್ದಾರೆ. ಅವರೇನು ಭರವಸೆ ಇಟ್ಕೊಂಡಿದ್ದಾರೆ ನಮ್ಮ ಬಗ್ಗೆ ಅದನ್ನು ಕಾರ್ಯರೂಪ